ಓ ಬಾ ಶಿವಣ್ಣ ಮನೆಯಲ್ಲೆಲ್ಲ ಹುಷಾರಾಗವರ ಹುಷಾರಾಗವರಣ್ಣ ಶಿವನ್ ದಯದಿಂದ ಏನ್ ಬಂದೆ ಅಂತವ ನಿನ್ನ ಹತ್ರ ಒಂದು ಮುಖ್ಯವಾದ ಕೆಲಸ ಇತ್ತು ಅದಕ್ಕೆ ಬಂದೆ ಏನಪ್ಪ ಅದು ಈ ಚೀಚಿಗೆ ಕರಿಯಪ್ಪ ಮೂರು ಹೊತ್ತು ಆ ಭಟ್ರ ಮನೆಗೆ ಇದ್ದಂತೆ ಆ ಮನೆಯಲ್ಲಿದ್ರೆ ನಮ್ಗೇನಂತ ಬಿಡು ಹಂಗಲ್ಲಣ್ಣ ನಿನ್ನಂತವನಿಗೆ ಮಣ್ಣು ಮುಚ್ಚಿಬಿಟ್ಟ ಇನ್ನ ಆ ಭಟ್ರನ್ ಸುಮ್ಗೆ ಬಿಡ್ತಾನ ನೀನ ಅವ್ರಿಗೆ ಹೋಗಿ ಹುಷಾರ ಹೇಳಪ್ಪ ಹಂಗ ಆಯ್ತು ಬಿಡು ಸಮಯ ನೋಡ್ಕೊಂಡು ಎರಡು ಮಾತು ನಾನು ಹೇಳ್ತೀನಿ ಊರಿಗೆ ದೊಡ್ಡವನು ಅಂತ ಹೇಳಿ ನಿನ್ನ ಮಾತಿಗೆ ಬೆಲೆ ಕೊಟ್ಟಿದ್ರೆ ಸಾಕು ಬರ್ತೀನಿ ಕಣ್ಣ ಹೋಗಪ್ಪ ಶಿವ ಒಳ್ಳೇದು ಮಾಡಿ ಭಟ್ರೆ ಭಟ್ರೆ ಸ್ವಾಮಿ ಭಟ್ರೆ ಬರಬೇಕು ಬರಬೇಕು ಬರೋದ್ರೆ ತಮ್ಮ ಪಾದಧೂಳಿಂದ ಪವಿತ್ರವಾಯಿತು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸರಿ ಪರವಾಗಿಲ್ಲ ತಮ್ಮ ಹತ್ರ ಒಂದು ವಿಷಯ ಮಾತಾಡೋಕೆ ಬಂದೆ ಅಪ್ಪಣೆ ಆಗಲಿ ಈ ಚೀಚಿಗೆ ನಿಮ್ಗೆ ಕರಿಯಪ್ಪ ಬಹಳ ನಾಟ ಮಾಡ್ತಾವನಂತೆ ಓ ಅದೇ ಸಮಯ ಬಂದಾಗ ನಾನೇ ಆ ವಿಷಯ ತಮ್ಮ ಹತ್ರ ಮಾತನಾಡಬೇಕು ಅಂತ ಇದ್ದೆ ನಮ್ಮನೆ ಹಿತ್ತು ಅವನ ಮನೆ ಹಿತ್ತು ಸೇರ್ಕೊಂಡು ಆಗಿದೆ ಮನೆ ಮೋರಿ ನೀರು ಕಟ್ಕೊಂಡು ನನಗೂ ಅವನಿಗೂ ಒಂದು ನಾಲ್ಕು ಮಾತಾಯ್ತು ಮಾತಾಯ್ತು ಕರಿಯಪ್ಪ ಏನಾರ ಗದ್ದಲ ಮಾಡ್ದನ ಛೇ ಛೇ ಅವನಂಥ ಮನುಷ್ಯ ಅಲ್ಲ ಗೌಡ್ರೆ ಊರಲ್ಲಿ ಎಲ್ಲರೂ ದ್ವೇಷಾನು ಕಟ್ಕೊಂಡು ಯಾರಾದ್ರೂ ವಿಶ್ವಾಸವಾಗಿ ಒಂದೆರಡು ಮಾತಾಡಿದ್ರೆ ಸಾಕು ಅಂತ ಬಾಯ್ ಬಾಯ್ ಬಿಡ್ತಿದ್ದಾನೆ ಪಾಪ ಮೊನ್ನೆ ಕರಿಯಪ್ಪ ಕಣ್ಣ ನೀರ್ ಹಾಕೊಂಡು ಭಟ್ರೆ ಗೌಡ್ರ ದ್ವೇಷ ಕಟ್ಕೊಂಡು ನನಗೆ ಮಣ್ತಿನ ಹಾಗಾಗ್ಬಿಟ್ಟಿದೆ ಬೇಕಾದ್ರೆ ಅವ್ರಿಗೆ ಕಾಲಿ ಬಿದ್ದು ತಪ್ಪಾಯ್ತು ಕೇಳ್ಕೊತೀನಿ ನನ್ನ ರಾಜಿ ಮಾಡಿಸ್ಬಿಡಿ ಅಂತ ಬೇಡ್ಕಂಡ ಕರಿಯಪ್ಪ ಅಂದನ್ನ ಹ್ಞೂ ಹಾಗೇನೋ ಅವ್ರಿಗೆ ಕೆಟ್ಟ ಬುದ್ಧಿ ಬಂದಿತ್ತು ಈಗ ಪಶ್ಚಾತ್ತಾಪ ಆಗಿದೆ ತಾವು ಈ ಊರಿ ತಂದೆ ಆಗಿದ್ದೀರಾ ಕರಿಯಪ್ಪ ತಮ್ಮ ಮಗ ಅಂತ ತಿಳ್ಕೊಂಡು ಕಾಪಾಡಿ ನೀವ್ ಹೇಳೋದೆಲ್ಲ ಸರಿ ಭಟ್ರೆ ಆದ್ರೆ ನಾನು ಏನೂ ಮಾಡೋಂಗಿಲ್ವಲ್ಲ ಕರಿಯಪ್ಪನಿಗೆ ದಂಡ ಹಾಕಿರೋರು ಈ ಊರಿನ ಹಿರಿಯರು ನೀವು ಹಿರಿಯರನ್ನು ಕರೆಸಿ ನಾನು ಕರಿಯಪ್ಪನ ಕರೆಸಿ ಅವ್ರಿಗೆ ಕಾಲೆ ಬಿದ್ದು ಬೇಡ್ಕೊಳ ಹಾಗೆ ಮಾಡ್ತೀನಿ ಅಂದ್ರೆ ಬಾಡಿಬಿಟ್ಟು ಸಿಡ್ದೋಗಿರೋ ಹಳ್ಳಿರ ಒಂದು ಮಾಡಿದ ಪುಣ್ಯ ನಿಮ್ಗೂ ಬರ್ತದೆ ನೀವಿಟ್ಟ ಅನ್ನ ತಿಂದಿದ್ದಕ್ಕೆ ಈ ಸಣ್ಣ ಕೆಲಸ ನಾನು ಮಾಡದೆ ಹೋದ್ರೆ ನನ್ನ ಜನ್ಮ ಸಾರ್ಥವಾಗುತ್ತೆ ದೊಡ್ಡ ಮಾತು ದೊಡ್ಡ ಮಾತು ಆ ನೀವು ಕರಿಯಪ್ಪನ ಕರೆಸಿ ನಾನು ಊರಿನ ಹಿರಿಯರನ್ನೆಲ್ಲ ಬರಮಾಡ್ತೀನಿ ಸರಿ ನಮಸ್ಕಾರ ನಾನ್ ಸಾವಿರ ತೆಪ್ಪಾಡಿದ್ದೀನಿ ನಿಮಗೆಲ್ಲ ಭಾರಿ ದುಃಖ ಪಟ್ಟಿದ್ದೀನಿ ಪಾಪಿ ನಿಮ್ ಮಗ ನಾನ್ ಅಯ್ಯಗಳ ನನ್ ತೆಪ್ಪೆಲ್ಲ ಕ್ಷಮಿಸ್ಬೇಕು ಬದುಕೋ ಹಸು ಮಗ ಅಂತ ಹೇಳಿ ನಾನು ಕಾಪಾಡ್ಬೇಕು ನನ್ನ ಹಾಲ್ನಾಗಾದ್ರು ಹಾಕಿ ನೀರ್ನಾಗಾದ್ರು ಹಾಕಿ ಅಪ್ಪ ಏನು ಏನು ಹಳ್ಳಿ ಹಿರಿಯರೆಲ್ಲ ಏನಂತು ತಪ್ಪಾಯ್ತು ಅಂತ ಕಾಲಿಗೆ ಬಿದ್ಮೇಲೆ ಎಲ್ಲರೂ ಏನ್ ಹೇಳ್ತಾರೆ ಶಿವನಂಜು ಮಾಡಿ ತಪ್ಪಿಗೆ ಕುಲಕ್ಕೊಂದು ಊಟ ಹಾಕಿದ್ರೆ ಸಾಕು ಅಷ್ಟೇ ಏನಂತೀಯ ಮಗ ನಿಮ್ ಕೈಯಾಗಿನ ಕೂಸು ಅಂತ ತಿಳ್ಕಣಿ ನೀನ್ ಹೇಳ್ದಂಗ್ ನಡ್ಕೊತೀನಿ ನನ್ ತಪ್ಪಿ ನನ್ ತಲೆ ಕೊಡೋದು ತಕ್ಕೊಡ್ತೀನಿ ಗೌಡ್ರೆ ನಾನು ನಿಮ್ಮ ಮಗ ಅಂತ ತಿಳ್ಕೊಂಡು ಕಾಪಾಡಿ ಆಯ್ತು ಬಿಡು ಶಿವ ನನಗೆ ಎರಡು ಮಕ್ಕಳು ಕೊಟ್ಟಿದ್ದು ಇವತ್ತಿಂದ ನೀನ್ ನನ್ನ ಮೂರನೇ ಮಗ ಲೋ ರಾಮ ಬಾ ಕರಿಯಪ್ಪ ಇವತ್ತಿನಿಂದ ನೀನು ಕೂಡ ಹುಡ್ದೋಳು ಅಂತ ತಿಳ್ಕೋಬೇಕು ಏನೋ ನಿಮ್ ಮಾತಿ ನಾನು ಇಲ್ಲ ಅಂತ ನಪ್ಪಯ್ಯ ಸರಿ ಕರಿಯಪ್ಪನ ಕರ್ಕೊಂಡೋಗಿ ನಮ್ಮನೆ ಊಟ ಹಾಕಿ ನಾನು ಹನುಮನ್ ತೋರ್ಸಾಗಲ್ಲೇ ಕರ್ಕೊಂಬತ್ತೀನಿ ಸರಿ ಕರಿ ಬರ್ತೀನಪ್ಪ